ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಥ್ ಮಾತಾಡ್ತಿದ್ದೀನಿ. ಫ್ರೆಂಡ್ಸ್, ನಾನು ಇವಾಗ ಕರ್ಕೊಂಡು ಹೋಗ್ತಿರೋ ಪ್ಲೇಸು ಸುಮಾರು ವರ್ಷಗಳಿಂದ ಚಿಕ್ಕಬಳ್ಳಾಪುರ ಜನಕ್ಕೆ ಅದು ಕಾಪಾಡ್ಕೊಂಬರ್ತಿದೆ. ಚಿಕ್ಕಬಳ್ಳಾಪುರ ಜನನೂ ಅದನ್ನು ಕಾಪಾಡ್ಕೊಂಬರ್ತಿದ್ದಾರೆ. ಹಂಗೆ ಅದೊಂಥರ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ನಾನು ಹೇಳ್ತೀನಿ. ಏನಪ್ಪ ಆ ಪ್ಲೇಸು ಅಂದರೆ ಬನ್ನಿ ಇವಾಗ ಹೋಗ್ತಾ ನೋಡಿಸ್ತೀನಿ. ಅಂಡ್ ಚಿಕ್ಕಬಳ್ಳಾಪುರ ಜನ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರೋ ಫುಲ್ ನೋಡಬೇಕಾಗುತ್ತೆ. ಋಣ ತೀರ್ಸ್ಕೊಂಡಂಗಾಗುತ್ತೆ ಆ ಪ್ಲೇಸ್ದು ಮತ್ತು ನಮಗಿರೋದು. ಫ್ರೆಂಡ್ಸ್, ಇವಾಗ ಬನ್ನಿ ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗೋಣ. Hold me close till I get up. Time is barely on our side. I don't wanna waste what's left. The storms we. ಫ್ರೆಂಡ್ಸ್, ಇವಾಗ ತಾನೇ ಪೆಟ್ರೋಲ್ ಹಾಕ್ಸ್ಕೊಂಡೆ. ನಮ್ಮ ಮನೆಯಿಂದ ಏನಿಲ್ಲ ಅಂದರೂ ಒಂದು 2 ಕಿಲೋಮೀಟರ್ಸ್ ಬಂದಿದ್ದೀನಿ. ಸೊ ಬನ್ನಿ ಇವಾಗ ಹೋಗೋಣ, ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗೋಣ. ಬನ್ನಿ. The devil's in the detail, and good inside. Oh, a holy crime. But how can I hide you without an alibi? It's a rebel's fight without. ಫ್ರೆಂಡ್ಸ್, ಈಗ ನೋಡ್ತಿದ್ದೀರಲ್ಲ, ಈ ರೂಟ್ ಎಲ್ಲಪ್ಪ ಬರುತ್ತೆ ಅಂದರೆ ಚಿಕ್ಕಬಳ್ಳಾಪುರದಿಂದ ಗೋರಿಬಿದನೂರಿಗೆ ಹೋಗೋ ರಸ್ತೆಯಲ್ಲಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ. ಈ ಬೆಟ್ಟಗಳ ನಡುವೆ ಈ ರೂಟು ಕಣ್ಣುಗಳಿಗೆ ಅದ್ಭುತ ನೀಡುತ್ತೆ, ತಂಪು ನೀಡುತ್ತೆ, ಸೌಂದರ್ಯ ನೀಡುತ್ತೆ. ಫ್ರೆಂಡ್ಸ್, ಈ ರೂಟಲ್ಲಿ ಯಾರ್ಯಾರು ಬರ್ತೀರೋ ಅವ್ರು ಸ್ವಲ್ಪ ನಿಧಾನಕ್ಕೆ ಬರೋದು ಒಳ್ಳೆಯದು. ಯಾಕೆ ಅಂದರೆ ತುಂಬ ಕರೂಸ್ ಇದೆ. ಅಂದು ಯಾರು ಜಾಸ್ತಿ ಓವರ್ಟೇಕ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂತೀರಾ, ಆಪೋಸಿಟ್ ವೆಹಿಕಲ್ ಬರ್ತಿರೋದು ನಮಗೆ ಕಣ್ಣಿಗೆ ಕಾಣಿಸಲ್ಲ, ಅವ್ರಿಗೆ ಕೂಡ ನಾವು ಆಪೋಸಿಟ್ ಬರ್ತಿರೋದು ಕಣ್ಣಿಗೆ ಕಾಣಿಸಲ್ಲ. ಸೊ ಈ ರೂಟಲ್ಲಿ ಯಾರ್ಯಾರು ಬರ್ತಿರೋ ಅವರು ನಿಧಾನಕ್ಕೆ ಬರೋದು ಒಳ್ಳೆಯದು. ಆ್ಯಂಡ್ ಇನ್ನೊಂದೇನಪ್ಪ ವಿಷಯ ಅಂದರೆ ಫ್ರೆಂಡ್ಸ್, ಈ ರೂಟಲ್ಲಿ ನೋಡಿರ್ಬೋದು ನೀವು, ಈ ರೂಟಲ್ಲಿ ಓಡಾಡಿರೋರ್ಗೆ ಐಡಿಯಾ ಇರುತ್ತೆ. ಈ ರೋಡಲ್ಲಿ ಸುಮಾರು ಕೋತಿಗಳು, ಪ್ರಾಣಿಗಳು, ಹಸುಗಳು ಎಲ್ಲ ಬರ್ತಿರುತ್ತೆ. ಸೊ ಅದು ನಡು ರಸ್ತೆಗೆ ಬಂದುಬಿಡುತ್ತೆ. ಅದಕ್ಕಾಗಿ ನಾವು ನಿಧಾನಕ್ಕೆ ಬರೋದು ಒಳ್ಳೆಯದು. ಸಕ್ಕತ್ತಾಗಿದೆ ಈ ಪ್ಲೇಸ್ ಅಂತೂ. ಫ್ರೆಂಡ್ಸ್, ಮತ್ತೊಂದು ಈ ರೂಟಲ್ಲಿ ಯಾವುದಾದ್ರೂ ವಿಚಿತ್ರವಾದ ಘಟನೆಗಳಂತೆ ನನಗಂತೂ ಗೊತ್ತಿಲ್ಲ, ಕೇಳಿರೋದಷ್ಟೇ ನಾನು. ನೀವು ನೋಡಿದರೆ, ಇನ್ ಕೇಸ್ ನೀವು ಕೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಫ್ರೆಂಡ್ಸ್, ಈ ರೂಟಲ್ಲಿ ನನಗೇನಪ್ಪ ಆಸೆ ಅಂದರೆ ಚಿಕ್ಕಬಳ್ಳಾಪುರದಿಂದ ಗೋರಿಬಿದನೂರಿಗೆ ಇದೇ ರೂಟಲ್ಲಿ ಟ್ರೈನ್ ಹೋಗಬೇಕು ಅಂತ. ಯಾಕಪ್ಪ ಅಂದರೆ ಊಹಿಸ್ಕೊಳ್ಳಿ, ಪಕ್ಕದಲ್ಲಿ ಬೆಟ್ಟ, ಪಕ್ಕದಲ್ಲಿ ರಸ್ತೆ, ಅದರ ನಡುವೆ ಟ್ರೈನ್ ಹೋಗ್ತಿದ್ರೆ ನೋಡೋಕ್ಕೂ ಚೆಂದ, ಟ್ರೈನಲ್ಲಿ ಹೋಗೋರಿಗೆ ವ್ಯೂ ಮಾಡೋಕ್ಕೂ ಅದ್ಭುತವಾಗಿರುತ್ತೆ. ಇಂಥ ಪ್ಲೇಸ್ ನೋಡಿರೋದು ವೆಸ್ಟ್ ಬೆಂಗಾಲಲ್ಲಿ ಸಿಲಿಗುರಿ ಡಾರ್ಜಿಲಿಂಗ್ ಹತ್ರ. ಟಾಯ್ ಟ್ರೈನು ಸ್ಮಾಲ್ ಡಿಸ್ಟೆನ್ಸ್ನ ಕವರ್ ಮಾಡುತ್ತೆ. ಕಣಿವೆಯಿಂದ 1 ಕಿಲೋಮೀಟ್ರ್ ಈ ಕಡೆ ಬಂದರೆ ಸಿಗುತ್ತೆ. ಈ ದೇವರ ಹೆಸರು ವೀರದಿಮ್ಮಮ್ಮ ಕಣಿವೆ ಅಂತ. ಅದಕ್ಕೋಸ್ಕರ ಈ ಕಣಿವೆ ಅನ್ನೋ ಹೆಸರು ಈಗ ಬಂದಿದೆ. ನೋಡಿ ಫ್ರೆಂಡ್ಸ್. ಈಗ ನೋಡ್ತಿದ್ದೀರಲ್ಲ, ಈ ಸೇತುವೆ ಎಲ್ಲಪ್ಪ ಬರೋದು ಅಂದರೆ ಚಿಕ್ಕನಾಯಕನಹಳ್ಳಿ ಗ್ರಾಮದ ಬಳಿ ಬರುತ್ತೆ. ಬಟ್ ಇವಾಗ ನೀರಿಲ್ಲ. ಯಾವುದಪ್ಪ ನದಿ ಹರಿಯೋದು ಅಂದರೆ ಇಲ್ಲಿ ಪೆನ್ನಾ ರಿವರ್, ಉತ್ತರ ಪಿನಾಕಿನಿ ನದಿ ಅಂತಾರಲ್ವ ಅದು. ಅದೆಲ್ಲಪ್ಪ ಆರಿಜನ್. ಆ ಉತ್ತರ ಪಿನಾಕಿನಿ ನದಿ ಬರ್ತ್ ಪ್ಲೇಸ್ ಎಲ್ಲಪ್ಪ ಅಂದರೆ ನಮ್ಮ ನೆಲ್ಲಿ.
ಫ್ರೆಂಡ್ಸ್ ನಾನು ಹೇಳಿದ್ನಲ್ಲ ಒಂದು ಇಂಪಾರ್ಟೆಂಟ್ ಜಾಗ ಕರ್ಕೊಂಬರ್ತೀನಿ ಅಂತ, ಇವಾಗ ನೋಡಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ಹಿಂದೆ ಕಾಣಿಸ್ತಿದೆಯಲ್ಲ ಬೆಟ್ಟ, ಇವಾಗ ಕ್ಲಿಯರಾಗಿ ನೋಡಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಬ್ಯೂಟಿಫುಲ್ ಬೆಟ್ಟಗಳು. ಇದನ್ನ ನೋಡೋಕೆ ನಾವೆಲ್ಲೂ ಬೇರೆ ರಾಜ್ಯಕ್ಕೆ ಬೇರೆ ಜಿಲ್ಲೆಗೆ ಬಂದಿಲ್ಲ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಸುಂದರವಾದ ಸ್ಥಳ ನೋಡಿ. ಇದು ನಮ್ಮ ಮನೆಯಿಂದ 15 ಕಿಲೋಮೀಟರ್ಸ್ ದೂರ ಇದೆ. ಇವಾಗ ಬನ್ನಿ ಇನ್ನೊಂದು ಇಂಪಾರ್ಟೆಂಟ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನಾನು ಹೇಳಿದ್ನಲ್ಲ ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಕರ್ಕೊಂಡು ಬರ್ತೀನಿ ಅಂತ, ಈಗ ಬಂದಿದ್ದೀನಿ. ನಾನು ನಿಮಗೆ ನೋಡಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಇದು ಯಾವುದು ಅಂತ ಸುಮಾರು ಜನಕ್ಕೆ ಗೊತ್ತಿರ್ಬೋದು. ಇದು ಯಾವುದು ಅಂದರೆ ಜಕ್ಕಲಮಡುಗು ರಿಸರ್ವಾಯರ್. ಈಗ ನೋಡಿಸ್ತೀನಿ ನೋಡಿ ನೀಟಾಗಿ. ಫ್ರೆಂಡ್ಸ್, ಈ ಜಕ್ಕಲಮಡುಗು ರಿಸರ್ವಾಯರ್ನ ಸ್ಥಾಪನೆ ಮಾಡಿದ್ದು ಬೇರೆ ಯಾರೂ ಅಲ್ಲ, ಸರ್ ಎಂ ವಿಶ್ವೇಶ್ವರಯ್ಯನವರು. ಯಾವಾಗಪ್ಪ ಅಂದರೆ ಏಪ್ರಿಲ್ 24, 1955ರಲ್ಲಿ. ಫ್ರೆಂಡ್ಸ್, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅನೇಕ ಟೂರಿಸ್ಟ್ ಪ್ಲೇಸ್ಗಳಿದೆ. ಅದರಲ್ಲಿ ಜಕ್ಕಲಮಡುಗು ಕೂಡ ಸೇರಿಕೊಳ್ಳುತ್ತದೆ. ಫ್ರೆಂಡ್ಸ್, ನೀವು ಗಮನಿಸ್ಬೋದು, ಹಿಂದೆ ಬೆಟ್ಟ ಗುಡ್ಡಗಳಿರೋದ್ರಿಂದ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಕ್ಕಲಮಡುಗು ಕೂಡ ಒಂದು ಟೂರಿಸ್ಟ್ ಪ್ಲೇಸ್ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನೀವು ಗಮನಿಸ್ಬೋದು, ಇಲ್ಲಿ 2 ಪಂಪಿಂಗ್ ಸ್ಟೇಷನ್ ಇದೆ. ಒಂದು ಚಿಕ್ಕಬಳ್ಳಾಪುರಕ್ಕೆ ನೀರು ಸರಬರಾಜು ಮಾಡುವಂಥದ್ದು, ಇನ್ನೊಂದು ದೊಡ್ಡಬಳ್ಳಾಪುರಕ್ಕೆ ನೀರು ಸರಬರಾಜು ಮಾಡೋ ಅಂಥದ್ದು. ಫ್ರೆಂಡ್ಸ್, ಈ ನೀರು ಯಾವ ರೀತಿಯಪ್ಪ ಶೇಖರಣೆ ಆಗುತ್ತದೆ ಅಂದರೆ, ಬೆಟ್ಟಗಳಿಂದ ಬಂದಂತಹ ಮಳೆ ಬಂದಾಗ ಸಾಲಾಗಿ ಹರಿದು ಬಂದಂತಹ ನೀರು ಈ ಸ್ಕಂದಗಿರಿ, ನಂದಗಿರಿ, ಚನ್ನಗಿರಿ ಬೆಟ್ಟಗಳಿಂದ ನೀರು ಹರಿದು ಬಂದಂತಹ ನೀರು ಇಲ್ಲಿ ಶೇಖರಣೆ ಆಗುತ್ತದೆ. ಅಂಡರ್ಗ್ರೌಂಡ್ ಪೈಪ್ಲೈನ್ ಮೂಲಕ ನಮಗೆ ಈ ನೀರು ನಮ್ಮ ಮನೆಗಳ ಹತ್ರ ಬರ್ತದೆ. ಏನಿಲ್ಲ ಅಂದರೂ ಸರಿಸುಮಾರು 40ರಿಂದ 50 ವರ್ಷಗಳಿಂದ ಚಿಕ್ಕಬಳ್ಳಾಪುರ ಟೌನಲ್ಲಿ ಈ ನೀರನ್ನು ಕುಡಿತಾ ಇದ್ದಾರೆ. ಜೀವ ಜಲ ಅಂತಲೇ ಕರೀತಾರೆ ಚಿಕ್ಕಬಳ್ಳಾಪುರ ಜನ ಇದನ್ನು. ಆ್ಯಂಡ್ ಇದು ಒಂಥರ ಚಿಕ್ಕಬಳ್ಳಾಪುರ ಟೌನ್ ಅವ್ರಿಗೆ ಒಂಥರ ಕಾವೇರಿ ನದಿ ಇದ್ದಂಗೆ. ಈ ಬ್ಯೂಟಿಫುಲ್ ಪ್ಲೇಸ್ ನಿಮ್ಗೆ ಕೂಡ ಇಷ್ಟ ಆಗುತ್ತೆ ಅನ್ಕೊಂತೀನಿ ಫ್ರೆಂಡ್ಸ್. ನೀವು ಕೂಡ ಒಂದೊಮ್ಮೆ ಈ ಪ್ಲೇಸ್ನ ವಿಸಿಟ್ ಮಾಡಿ, ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾರ್ಯಾರು ಈ ಪ್ಲೇಸ್ನ ವಿಸಿಟ್ ಮಾಡ್ತಿದ್ದೀರೋ ಯಾವುದೇ ರೀತಿಯಾದಂಥ ಕಸ ಕಡ್ಡಿ ಗಲೀಜ್ ಆಗಬೇಡಿ. ಯಾಕೆ ಅಂದರೆ 50 to 60 ಇಯರ್ಸಿಂದ ಆ ಪ್ಲೇಸ್ನ ಸ್ವಚ್ಛವಾಗಿ ಕಾಪಾಡ್ಕೊಂಡ್ಬರ್ತಿದ್ರು ನಮ್ಮ ಚಿಕ್ಕಬಳ್ಳಾಪುರ ಜನ. ನಾವು ಕೂಡ ಹಂಗೆ ಕಾಪಾಡ್ಕೊಂಡು ಹೋಗೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ನಿಮಗೆ ಗೊತ್ತಿರೋ ಚಿಕ್ಕಬಳ್ಳಾಪುರದಲ್ಲಿ ಯಾವ್ದಾದ್ರು ಟೂರಿಸ್ಟ್ ಪ್ಲೇಸ್ ಗೊತ್ತಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಅಲ್ಲಿ ಬಂದು ಆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನ್ನ ಚಾನಲಲ್ಲಿ ಟ್ರೈ ಮಾಡ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್.